ನೋಡಿ ಫ್ರೆಂಡ್ಸ್, ನಿನ್ನೆ ಕ್ಲಾಸಲ್ಲಿ ನಾವು ಒಂದು ಬ್ಲಾಕ್ ಅನ್ನು ಡ್ರಾ ಮಾಡಿದ್ವಿ. ಅದು ಕೆಲವೊಬ್ಬರು ಮಾತ್ರ ಇವಾಗ ಸಬ್ಮಿಟ್ ಮಾಡಿದ್ರಿ. ಇನ್ನು ಇವತ್ತಿನ ಕ್ಲಾಸಲ್ಲಿ ಇನ್ನೊಂದು ಬ್ಲಾಕ್ ಅನ್ನು ಯಾವ ಥರ ಡ್ರಾ ಮಾಡಬೇಕು ಅನ್ನೋದನ್ನ ನೋಡೋಣ. ಫಸ್ಟು ನೀವು ಏನು ಮಾಡಬೇಕಂದ್ರೆ, ಈ ಥರ ಸೆಟ್ ಸ್ಕ್ವೇರ್ಸ್ ಇದೆ ನಿಮ್ಮ ಹತ್ರ, ಈ ಸೆಟ್ ಸ್ಕ್ವೇರ್ನ ಇಟ್ಕೊಂಡು ಈ ರೀತಿ 30 ಡಿಗ್ರಿ ಲೈನ್ಸನ್ನು ಡ್ರಾ ಮಾಡ್ಕೋಬೇಕು. ನೋಡಿ, 30 ಡಿಗ್ರಿ ಲೈನ್ಸು ಈ ರೀತಿಯಾಗಿರಬೇಕು. ಈ ಥರ ಒಂದು 30 ಡಿಗ್ರಿ, ಈ ಕಡೆಗೆ ಒಂದು 30 ಡಿಗ್ರಿ ಲೈನು, ಮತ್ತೆ ಈ ರೀತಿಯಾಗಿ 90 ಡಿಗ್ರಿ ಲೈನು. ಈ ಮೂರು ಲೈನ್ಸ್ಗೆ ಪ್ಯಾರಲ್ ಆಗಿ ಎಲ್ಲ ಲೈನ್ಸನ್ನು ನೀವು ಡ್ರಾ ಮಾಡಬೇಕಾಗತ್ತೆ. ನೋಡಿ, ಫಸ್ಟ್ ಏನು ಮಾಡಬೇಕು ಈ ಬ್ಲಾಕನ್ನು ಡ್ರಾ ಮಾಡಬೇಕಂತಂದ್ರೆ, ಈ ರೀತಿ 30 ಡಿಗ್ರಿಯಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದು 90 ಡಿಗ್ರಿಯಲ್ಲಿ ಲೈನ್ ಇರುತ್ತೆ, ಈ ಕಡೆಗೂ 30 ಡಿಗ್ರಿ ಲೈನ್ ಅದನ್ನು ಡ್ರಾ ಮಾಡ್ತೇನೆ. ಇಲ್ಲಿಂದ 10 mm ಡಿಸ್ಟೆನ್ಸ್, 10 mm ಹೈಟನ್ನು ಹಾಕ್ಕೊಂಡು ಈ ರೀತಿ ಒಂದು ಬ್ಲಾಕನ್ನು ಡ್ರಾ ಮಾಡಿ ಲೈನ್ಸನ್ನು ಹಾಕ್ಕೊಳ್ತೇನೆ. 10 mm ಡಿಸ್ಟೆನ್ಸಲ್ಲಿ ಹೈಟ್ ಓನ್ಲಿ 10 mm ಅನ್ನು ತಗೊಂಡಿದ್ದೇನೆ. ನೋಡಿ, ಈ ರೀತಿ ಡ್ರಾ ಮಾಡಿದ್ಮೇಲೆ ಇದನ್ನು ಹಾಗೆ ಕವರ್ ಮಾಡ್ಕೊಳ್ಳೋಣ. ಅಂದರೆ ಈ ಕಡೆಗೆ ಟೋಟಲ್ಲು 45 mm ಇದೆ, ಈ ಕಡೆಗೆ 45 ಇದೆ, ಈ ಕಡೆಗೆ ನಿಯರ್ಲಿ 80 mm ಇದೆ. ಈ ಎರಡು ಡೈಮೆನ್ಷನ್ಸನ್ನು ಈ ರೀತಿ ಒಂದು ಕವರ್ ಮಾಡ್ಕೊಳ್ಳೋಣ. ಎರಡು ಪ್ಯಾರಲ್ ಲೈನ್ಸನ್ನು ಡ್ರಾ ಮಾಡ್ತೇನೆ. ಈ ರೀತಿ ಪ್ಯಾರಲ್ ಲೈನ್ನ ಡ್ರಾ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿಂದ 10 mm ಗ್ಯಾಪ್ಗೆ ಈ ರೀತಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದರಲ್ಲಿ ಸೆಂಟರ್ ಪಾಯಿಂಟನ್ನು ಫೈಂಡ್ ಔಟ್ ಮಾಡಿ, ಟೋಟಲ್ 80 ಅಂತಂದರೆ ಟೋಟಲ್ 40 mm ತೊಗೊಳ್ಳಿ. ಈ 40 mm ತೊಗೊಂಡು ಈ ಪಾಯಿಂಟಲ್ಲಿ ಈ ರೀತಿ ಒಂದು ಆಕ್ಸಿಸನ್ನು ಡ್ರಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಆಕ್ಸಿಸನ್ನು ಡ್ರಾ ಮಾಡ್ಕೊಳ್ಳೋಣ. ಈ ಆಕ್ಸಿಸ್ ಮೇಲೆ ನಮಗೆ ರೇಡಿಯಸ್ಸು ಟೋಟಲ್ಲು 40 mm ಕೊಟ್ಟಿದ್ದಾರೆ. ಆ ರೇಡಿಯಸ್ 20 mm ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿಂದ 20 mm ಮಾರ್ಕ್ ಮಾಡಿ ಈ ರೀತಿ ಒಂದು ಆಕ್ಸಿಸ್ ಹಾಕ್ಕೊಳ್ಳೋಣ. ಇವಾಗ ಇಲ್ಲಿಂದ ಈ ಕಡೆಗೆ 20 mm, ಈ ಕಡೆಗೆ 20, ಈ ಕಡೆಗೂ 20, ಈ ಕಡೆಗೂ 20, ಈ ರೀತಿ ಪ್ಯಾರಲ್ ಲೈನ್ಸನ್ನು ಡ್ರಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ವರ್ಟಿಕಲ್ 90 ಡಿಗ್ರಿ ಲೈನ್ಸು, ಮತ್ತು ಇಲ್ಲಿ ಆಲ್ರೆಡಿ ಲೈನ್ ಇರುತ್ತೆ ಅದಕ್ಕೆ ಸಮಾಂತರವಾಗಿ ಈ ಥರ ಒಂದು ಪ್ಯಾರಲ್ ಲೈನ್ ಡ್ರಾ ಮಾಡ್ಕೊಳ್ಳೋಣ. ಇದರಲ್ಲಿ ಲಾಂಗ್ ಕಾರ್ನರ್ ಜಾಯಿನ್ ಮಾಡಿಕೊಂಡು ನೋಡಿ, ಈ ರೀತಿ ಲೈನ್ನ ಡ್ರಾ ಮಾಡಿ ಇಲ್ಲಿಂದ ಇಲ್ಲಿಗೆ ರೇಡಿಯಸ್ ತೊಗೊಂಡ್ರೆ ಈ ಆಗಿ ಬರುತ್ತೆ. ನೆಕ್ಸ್ಟ್ ಈ ಪಾಯಿಂಟಿಂದ ಇಲ್ಲಿಗೆ ರೇಡಿಯಸ್ ತೊಗೊಂಡ್ರೆ ಈ ಆಗಿ ಬರುತ್ತೆ. ಇಷ್ಟನ್ನ ಡ್ರಾ ಮಾಡಿದ್ಮೇಲೆ ಹೇಗೆ ಮಾಡ್ತೀರಪ್ಪ ಅಂತಂದರೆ, ಈ ಪಾಯಿಂಟಲ್ಲಿ 30 ಡಿಗ್ರಿ ಪ್ಯಾರಲ್ ಆಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಪಾಯಿಂಟಲ್ಲೂ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದ್ರ ಮೇಲೆ 5 mm ಮತ್ತು 10 mm ಮಾರ್ಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ 10 mm ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿಂದ 5 mm ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಈ ರೀತಿ ಡ್ರಾ ಮಾಡೋಣ. ಇವಾಗ ಇಲ್ಲಿಂದ ಇಲ್ಲಿಗೆ ರೇಡಿಯಸನ್ನು ತೊಗೊಳ್ಳಿ, 5 mm ಇಟ್ಕೊಳ್ಳಿ. ಇಲ್ಲಿಂದ ನಾವು ಡ್ರಾ ಮಾಡಿದಾಗ ನೋಡಿ, ಈ ರೀತಿ ಪ್ಯಾರಲ್ ಲೈನನ್ನು ನಾವು ಡ್ರಾ ಮಾಡ್ಕೊಂಡಿದ್ರೆ, ನಾವು ಇಲ್ಲಿಂದ ಇಲ್ಲಿಗೆ ರೇಡಿಯಸ್ ತೊಗೊಂಡು 5 mm ಇಟ್ಕೊಂಡ್ರೆ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಒಂದು ಆರ್ಕನ್ನು ಹಾಕ್ಕೊಳ್ಳೋಣ. ಅದೇ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ರೇಡಿಯಸ್ ತೊಗೊಂಡು 10 mm ಇಟ್ಕೊಂಡ್ರೆ ಇದೇ ಇಲ್ಲಿಂದ ಒಂದು ಲೈನನ್ನು ಡ್ರಾ ಮಾಡಿರೋಣ. ನೋಡಿ ನೋಡಿ, ಇಲ್ಲಿಂದ ಏನಾಗುತ್ತೆ ಅಂದರೆ ಈ ಪಾಯಿಂಟ್ ಬರುತ್ತೆ. ಈ ಪಾಯಿಂಟಿಂದ ಒಂದು ಲೈನನ್ನು ಡ್ರಾ ಮಾಡಬೇಕು, ಈ ರೀತಿ ಬರುತ್ತೆ. ನೆಕ್ಸ್ಟ್ ಈ ಪಾಯಿಂಟಿಂದ ಇಲ್ಲಿಗೆ ರೇಡಿಯಸ್ ತೊಗೊಂಡು 10 mm ಇಟ್ಕೊಂಡ್ರೆ ಈ ರೀತಿಯಾಗಿ ಒಂದು ಆರ್ಕ್ ಬರುತ್ತೆ. ಇವಾಗ ಇಲ್ಲಿಂದ ಒಂದು ಸ್ಟ್ರೈಟ್ 90 ಡಿಗ್ರಿ ಲೈನ್ನ ಡ್ರಾ ಮಾಡಿ ಇಲ್ಲಿಂದ ಇದನ್ನು ಈ ರೀತಿ ಫಿನಿಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಅದಾದಮೇಲೆ ಹೇಗೆ ಮಾಡ್ತೀರಾ ಅಂತಂದರೆ, ಇಲ್ಲಿಂದ ಈ ಆರ್ಕ್ಗೆ ಟ್ಯಾಂಜೆಂಟ್ ಆಗಿ, ಇಲ್ಲಿ ಯಾವುದೇ ಒಂದು ಪಾಯಿಂಟ್ ಇರಲ್ಲ, ಟ್ಯಾಂಜೆಂಟ್ ಆಗಿ ಸ್ಪರ್ಶಕ ಆಗೋ ರೀತಿ ಒಂದು ಲೈನ್ನ ಡ್ರಾ ಮಾಡಬೇಕು. ಇದು ಅಷ್ಟೇ ಸ್ಪರ್ಶಕ ಆಗೋ ರೀತಿ ಒಂದು ಲೈನ್ನ ಡ್ರಾ ಮಾಡಬೇಕು. ನೋಡಿ, ಈ ಥರ ಲೈನ್ಸ್ ಬರುತ್ತೆ. ಇದರಲ್ಲಿ ನಾವು ಎಷ್ಟು ಫಿನಿಶ್ ಮಾಡಬೇಕಂತಂದರೆ, ನೋಡಿ ಈ ರೀತಿಯಾಗಿ ಬರಬೇಕು. ನಾವು ಬ್ಲಾಕ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಇಷ್ಟು ಮಾತ್ರ ನಮಗೆ ಬೇಕಾಗುತ್ತೆ. ಅಷ್ಟು ಮಾತ್ರ ನಾನು ಪಿಕ್ ಮಾಡ್ತಾ ಇದ್ದೇನೆ. ನೋಡಿ, ಇವೆರಡು ಏನು ನೀಟ್ ಆಗುತ್ತೋ ಅಷ್ಟಕ್ಕೆ ಮಾತ್ರ ಯಾಕಿರಲಿ. ಇಲ್ಲಿಂದ ಸ್ಟ್ರೈಟ್ ಲೈನು, ಬ್ಯಾಕ್ ಸೈಡ್ ಏನು ಬೇಕಾಗಿಲ್ಲ. ನೋಡಿ, ಈ ರೀತಿಯಾಗಿ ಬರುತ್ತೆ. ನೋಡಿ, ಇಷ್ಟ ಆದಮೇಲೆ ಮತ್ತೆ ಏನು ಮಾಡಬೇಕಂದ್ರೆ, ಇಲ್ಲಿ ಒಂದು ಡಯಾಮೀಟರ್ 20 mm ಒಂದು ಸರ್ಕಲ್ ಹೋಲ್ ಕೊಟ್ಟಿದ್ದಾರೆ. ಆ ಹೋಲ್ ಡ್ರಾ ಮಾಡಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಈ ಪಾಯಿಂಟಿಂದ ಈ ಕಡೆಗೆ 10, ಈ ಕಡೆಗೆ 10 ಮಾರ್ಕ್ ಮಾಡ್ಕೋಬೇಕು. ಸೊ ಟೋಟಲ್ 10 mm ಬೋತ್ ಫೋರ್ ಸೈಡ್ಸ್ಗೂ ಕೂಡ 10 ಮಾರ್ಕ್ ಮಾಡಿ ಈ ಆಕ್ಸಿಸ್ಗೆ ಪ್ಯಾರಲಲ್ ಆಗಿ ಇಲ್ಲಿಂದ ಒಂದು ಲೈನು, ಇಲ್ಲಿಂದ ಒಂದು ಲೈನು, ಇಲ್ಲಿಂದ ಒಂದು ಲೈನು. ನೋಡಿ, ಈ ರೀತಿ ಪಾಸ್ ಮಾಡ್ಕೊಳ್ಳೋಣ. ಅದರಲ್ಲಿ ಲಾಂಗ್ ಕಾರ್ನರ್ ಇರುತ್ತೆ. ಈ ರೀತಿ ಲೈನ್ನ ಕ್ರಾಸ್ ಮಾಡ್ಕೊಂಡ್ರೆ ಇಲ್ಲಿಂದ ಇಲ್ಲಿ ರೇಡಿಯಸ್ ಬರುತ್ತೆ, ಇಲ್ಲಿಂದ ಒಂದು ಲೈನು, ಇಲ್ಲಿಂದ ಇಲ್ಲಿ ರೇಡಿಯಸ್ ಬರುತ್ತೆ, ಇಲ್ಲಿ
लाइन रीतिया ड्रा मैं बरत मत पॉइंट लाइन मूवी इन टेन एम एम मार्क रेडियस तक टेन इटी सर पॉइंट अल इन टेन एम एम मार्क इन रेडियस तक टेन इटी टेन आर का इतना ना ड्रा मेरे इन सैड होल आगते नोड़ी रीति का मत इवेंटी एम एम को नोड़ इन फिफ्टीन एम एम को फिफ्टीन एम एम प्लस ट्वेंटी नोड़ इन ट्वेंटी एम एम तक इतनी आक्सिस हाँ इन फिफ्टीन एम एम को कड़े फिफ्टीन कड़े फिफ्टीन हे आक्सिस हाँ इनके डायमीटर टेन अंतर टेन अंतर यह कड़े फै कड़े फै कड़े फै कड़े फै रीति बॉक्स में नोड़ी रीति बॉक्स बरते लांग कॉर्नर ईर जॉन इन ग्रेडियस तक पॉइंट बरत इन ग्रेडियस तक पॉइंट नोड़ी रीति ना ड्रा मे अदे रीति इली कूड़ा अस्ट फाइव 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 फोर साइड्स फाइव फाइव एम एम मार्कमी ईर बॉक्स मे बॉक्स लांग कॉर्नर शार्ट कॉर्नर इन ग्रेडियस तक इतर ना ड्रा मे नोड़ी इू नम ब्लॉक इन ना ड्रा मे मत ऐनमेंगे इन फाइव एम एम सेम ना प्रोजेक्ट लाइन बरत टेंजेंटी रीति ड्रा मे रीति ना फिनिश इतने डाइमेंशन ड्रा मे नोसल नीटी नोड़ी नोड़ी ब्लॉक बरते नोड़ी अलते ना मार्क कल अलते नोड़े रीति ड्रा मे जो इन वर्कन कहते इन वर्क कदे रीति नोड़े रीति फस्ट थर्टी डिग्री लाइन सैड लाइन ड्रा मोड़ यह थर्टी डिग्री लाइन मेले वो नाइंटी डिग्री लाइन ड्रा मैं इधर मेले थर्टी एम एम मार्क थर्टी एम एम मार्क मेले जेटू नोड़ी थर्टी एम एम मार्क मेले कड़े एस्टप मार्क टोटल फार्टी फाइव एम एम मार्क मोड़ फार्टी फैगे रीति बॉक्स मे चिन्ह फस्टु अदे रीति कड़े टोटलू सिक्स्टी एम एम सिक्स्टी एम एम रीति बॉक्स मे नीर बॉक्स मूलगढ़ ट्वेंटी फै ट्वेंटी फैगे बॉक्स मे कड़े इन टेन एम एम मत टेन एम एम भाग मे टोटल थर्टी एम एम अदे रीति इर भाग मे फिफ्टीन फिफ्टीन एम एम के फस्ट ऐसे टेन इतने स्केल तक लाइन जॉन मे स्ट्रेटी जॉन मत इन फार्टी फैर फिफ्टीन फिफ्टीन मार्क नोड़ी इस बॉक्स मैं इवे पॉइंट स्ट्रेट स्केल तक जॉन पॉइंटल इन थर्टी फैंत को हाँ फैव इली फैव इधर मार्क फाइव मार्क लाइन जॉन इन नई डिग्री लाइन ड्रा माँ इन मेले टेन एम एम मार्क टेन एम एम मार्क रीति फिनिश स्ट्रेट नई डिग्री इे रीति जॉन आगे नोर ब्लॉक बरत जस्ट ना फिनिश रीतिया कहते लाइन से इनक्लाइंड लाइन्स अदर इन ड्रा माँ तोर्ता नोसल नीटी ईर इनक्लाइंड लाइन्सु रीति कहते नोड़ी बरते ब्लॉक इले थर्टी डिग्री प्यारल लाइन के प्यारल लाइन ड्रा मे अदी जॉन आगते नोर बरते डाइमेंशन अरे मार्क नोड़ी कड़े फार्टी फाइव एम एम कड़े टोटलू सिक्स्टी एम एम
ಇಲ್ಲಿ 15 15 ಇರುತ್ತೆ ಇದು 45 ಇಲ್ಲಿ ಜಸ್ಟ್ 35 ಇರುತ್ತೆ ಈ ವಿಡ್ತ್ 35 ಆದ್ರಿಂದಲೇ ನಾವು ಈ ಕಡೆ 5 mm ಈ ಕಡೆ 5 mm ಅನ್ನು ತಗೊಂಡಿದ್ದೇವೆ ಇಲ್ಲಿಂದ ಟೋಟಲ್ 25 mm ಇರುತ್ತೆ ನೋಡಿ ಇದು ಕೂಡ ಅಷ್ಟೇ ಇಲ್ಲಿಂದ 10 mm ಇದು ಕೂಡ 10 mm ನೋಡಿ ಇಲ್ಲಿ ಈ ವಿಡ್ತ್ ಟೋಟಲ್ 15 15 15 टोटल लेंथ बंदू 45 रहते नोडी फ्रेंड्स नोडी ट्रेनिंग सी वेरेडों ने पूरा कंप्लीट मारी वेरेडों पूरा Mm-hmm.